ಬಿಸ್ನೆಸ್ ಅಂತ ಮಾಡ್ಕೊಂಡು ರಾಜಕಾರಣಿಗಳು ಮಾಡ್ತಾರೆ. ದುಡ್ಡು ಮಾಡಬೇಕು ಅನ್ನೋ ನಿರೀಕ್ಷೆ ಇಂದ್ರೇನೆ ಅವರು ಮಾಡ್ಕಂತಾ ಇರೋದು. ಅದಲ್ಲ ಓಟ್ಗೆ ಮಾತ್ರ ಬರ್ತಾರೆ, ಜನಗಳ ಸಮಸ್ಯೆ ಬಗೆಹರಿಸ್ತಾರೆ, ಇವ್ರು ಸೀಟ್ ಗೋಸ್ಕರ ಅಂತ ರಾಜಕಾರಣಿದ ಬಗ್ಗೆ ಇನ್ನೇನು ಮಾತಾಡೋದು? ಯಾಕೆ ಗೌರ್ಮೆಂಟ್ಗೆ ಬರೋದು ಲಾಭನ ಜನಗಳಿಗೆ ತೋರಿಸೋದು ಇಲ್ಲ. ಈ ಥರ ರಾಜಕಾರಣಿಗಳು ಬರ್ತಾರೆ ಮುಂದೆ. ಸರ್ ನೋಡಿ, ಈಗಿನ ಪರಿಸ್ಥಿತಿಗೆ ಪೆಟ್ರೋಲ್ ಹೈಕ್ ಆಗ್ತಾನೆ ಇದೆ. ನೀವು 37 ಸರಿ ಮತ್ತು 40 ಸರಿ ಅಂತ ಹೇಳಿದ್ದೀರಾ, ಅದು ಹೇಗೆ ಇದು ಮಾಡ್ತಾರೆ ಅನ್ನೋದ್ರ ಮೇಲೆ, ಮೇಂಟೈನ್ ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಹೊರತು ಯಾರು ಇದು ಇದರಿಂದ ಆಗ್ತಿದೆ ಅನ್ನೋದು ಪ್ರಶ್ನೆ ಬರೋದಿಲ್ಲ. ಅಲ್ಲಿ ಅದನ್ನು ಒಂದು ಕಾನ್ಸ್ಟೆಂಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗೋದಕ್ಕೆ ನೋಡಬೇಕೇ ಹೊರತು ಬೇರೆ ರೀತಿ ನಾನೇನು ಹೇಳೋಕ್ಕಾಗಲ್ಲ ಸರ್. ಹಾಂ, ಇಷ್ಟು ಮಾತ್ರ ಹೇಳಬಲ್ಲೆ. ಯಾಕೆಂದರೆ ಈಗಿನ ಪರಿಸ್ಥಿತಿಗೆ ನೋಡಿಕೊಂಡ್ರೆ ಜಾಸ್ತಿ ಆಗ್ತಿದೆ, ಒಪ್ಕೋತೀನಿ, ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ಅದನ್ನು ಕಾನ್ಸ್ಟೆಂಟಾಗಿ ಹಾಗೆ ಇಟ್ಕೊಂಡು ಹೋಗೋದಕ್ಕೆ ಮೇಂಟೈನ್ ಮಾಡೋದನ್ನು ಒಂದು ದಾರಿ ನೋಡಬೇಕು ಅಷ್ಟೇ, ಬೇರೆ ಇನ್ನೇನಿಲ್ಲ. ಜಾಸ್ತಿ ಮಾಡಬೇಕು ಅಂತ ಏನಿಲ್ಲ. ಸೊ ಒಂದನ್ನ ಕಾನ್ಸ್ಟೆಂಟಾಗಿ ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಸಾಕು ನಮ್ಮನೆ. ಇದೊಂದೇ ಪೆಟ್ರೋಲು ಅನ್ನೋದಕ್ಕಿಂತ ಎಲ್ಲ ಪ್ರಾಬ್ಲಮ್ಮೇ ಐತೆ ಒಂದು ಲೆಕ್ಕದಾಗೆ. ಮೊದಲಂತೂ ರೇಟ್ ಕಮ್ಮಿ ಇತ್ತು ಗ್ಯಾಸೂ, ಆಮೇಲೆ ಜನಗಳ ಬೇಡಿಕೆ ಜಾಸ್ತಿ ಆತ ಅದನ್ನು ರೇಟ್ ಜಾಸ್ತಿ ಮಾಡಿದ್ರು. ಜನ ಯಾವುದು ಜಾಸ್ತಿ ಯೂಸ್ ಮಾಡ್ತಾರೋ ಅದನ್ನೇ ಬೇಡಿಕೆ ಮಾಡಿ ಮಾಡಿ ಗೌರ್ಮೆಂಟಿಗೆ ಬರೋದು ಲಾಭನ ಜನಗಳಿಗೆ ತೋರಿಸೋದು ಇಲ್ಲ, ಅವ್ರಿಗೆ ಸಾಲೂ ಮಾಡ್ತಾಯಿಲ್ಲ. ಅಂಥ ಇದರಲ್ಲಿ ಎಲ್ಲ ಜಾಸ್ತಿ ಮಾಡಿದ್ರೆ ಜನಗಳು ಯಾವ ಥರ ಬದುಕಬೇಕು? ಹಾಂ, ಈ ಥರ ಪ್ರಾಬ್ಲಮ್ ಆದರೆ ಯಾರನ್ನ ಕೇಳೋಕ್ಕಾಗ್ತದೆ? ಅದ್ರ ಬಗ್ಗೆ ಜನಗಳು ಎಲ್ಲ ಜನಗಳ್ದು ಯಾವ ಥರ ಸಮ್ಮತಿ ಬರ್ತದ ಆ ಥರ ನೋಡ್ಕೊಂಡು ಸರ್ಕಾರನೂ ಮಾಡಬೇಕು. ಕೇಂದ್ರ ಸರ್ಕಾರ ಆಗಿರಲಿ, ರಾಜ್ಯ ಸರ್ಕಾರ ಆಗಿರಲಿ, ಜನನೂ ಅಷ್ಟೇ. ಜನ ಅವಾಗ ಓಟ್ ಹಾಕಬೇಕಾದ್ರೆ ಒಳ್ಳೆ ಕೆಲಸ ಮಾಡೋಂಥ ವ್ಯಕ್ತಿನೇ ಆರಿಸ್ಬೇಕು. ಜನನು ಜನಗಳ ಕೈಯಾಗೂ ಅರ್ಧ ಐತೆ. ಯಾವಾಗ ದುಡ್ಡು ಇಸ್ಕೊಂಡು ಯಾವಾಗ ಓಟ್ಗಳ್ನ ಯಾವಾಗ ಮಾರ್ಕೊಂತಾರೋ ಈ ಥರ ರಾಜಕಾರಣಿಗಳು ಬರ್ತಾರೆ ಮುಂದಕ್ಕೆ. ಆವಾಗ ಜನಗಳು ಬುದ್ಧಿವಂತರಾಗಬೇಕು, ಒಳ್ಳೆ ವ್ಯಕ್ತಿನ ಕೆಲಸ ಮಾಡೋ ವ್ಯಕ್ತಿಗಳ. ಆಗಿನ ಕಾಲದಾಗೆಲ್ಲ ಮುಖ್ಯಮಂತ್ರಿಗಳು ಅವು ಇವರು ಇದ್ರಲ್ಲ ರಾಜಕಾರಣಿಗಳು, ಪಾಪ ಈಗ ಅಂಥ ವ್ಯಕ್ತಿಗಳು ನೋಡಿದ್ರು ಅವ್ರ ಹತ್ರ ಸ್ವಂತ ಮನೆಗಳಿರಲ್ಲ. ಈಗಿನ್ನೆಲ್ಲ ರಾಜಕಾರಣಿಗಳೇ ಬಿಸ್ನೆಸ್ಸನ್ನು ಇಳಿದುಬಿಟ್ಟವ್ರೆ, ಬಿಸ್ನೆಸ್ ಅಂತ ಮಾಡ್ಕೊಂಡು ರಾಜಕಾರಣಿಗಳು ಮಾಡ್ತಾವ್ರೆ. ಇಂಥವ್ರ ಹತ್ರ ಏನು ಮಾಡೋಕ್ಕಾಗ್ತದಪ್ಪ? ಕಷ್ಟ ಅಂತ ಓಡೋದಾಗ ಎಲ್ಲ ಮನೆಗೋಗಿ ಸೇರ್ಕೊಂತಾರೆ, ಇನ್ಯಾರ ಹತ್ರ ಹೇಳ್ಕೊಳಕ್ಕಾಗ್ತದೆ? ನಿರೀಕ್ಷೆ ಏನೈತೆ ಅಂದರೆ ಅವ್ರಿಗೆ ದುಡ್ಡು ಮಾಡಬೇಕು ಅನ್ನೋ ನಿರೀಕ್ಷೆ ಇಂದ್ರೇ ಅವ್ರು ಮಾಡ್ಕೊತಾ ಇರೋದು. ಅದೆಲ್ಲ ಜನಗಳೆಲ್ಲರನ್ನೂ ಸಮ್ಮತಿ ಏನೋ ಕೇಳಿಬಿಟ್ಟು ಏನೋ ಮಾಡಿದ್ರು ಅವರು, ಇಲ್ಲ ತಾನೇ? ಜನಗಳೆಲ್ಲರೂ ಕೇಳಿದ್ರ ಹೋಗಲಿ, ಅವ್ರಿಗೆ ಬೇಕಾದಾಗೆಲ್ಲ ಮೀಟಿಂಗ್ಗಳು ಅಂತೆ, ಅಲ್ಲೇ ಪ್ಯಾಲೇಸ್ ಗ್ರೌಂಡಾಗ ಮೀಟಿಂಗ್ ಅಂತೆ, ಅದೊಂದು ಇದೊಂದು ಯಾವ್ಯಾವ ಮೀಟಿಂಗ್ಗಳು ಮಾಡ್ತಾರೆ. ಅದೇ ಥರ ಜನಗಳು ಸಮ್ಮತಿನ ಕೇಳಬೇಕಲ್ಲ, ಓಟ್ಗೆ ಮಾತ್ರ ಬರ್ತಾರೆ, ಓಟ್ಗೆ ಮಾತ್ರ ಬರ್ತಾರೆ. ಆ ಥರ ಜನಗಳು ಸಮ್ಮತಿ ಕೇಳಬೇಕು. ಜನಗಳು ಅವಾಗ ಹೆಂಗೆ ಹೇಳ್ತಾರೋ ಆ ಥರ ಮಾಡಬೇಕು. ಇವರು ಇವ್ರ ಪಾಡಿಗೆ ಇವಾಗ ಬಿ ಜೆ ಪಿ ಗೆದ್ದದೆ ಅಂತ ಅಂದ್ಬಿಟ್ಟು ಅದ್ರದಾಗ ಒಂದು 3 ಜನ 4 ಜನ ಆ ಥರ 5 ವರ್ಷದಾಗ ಈ ಥರ ಚೇಂಜ್ ಆಗ್ತಾಯಿದ್ರೆ ಯಾರಿಗೆ ತೊಂದರೆ? ಜನಗಳು ಸಮಸ್ಯೆ ಬಗೆಹರಿಸ್ತಾರೆ, ಇವ್ರು ಸೀಟ್ಗೋಸ್ಕರ ಕಿತ್ತಾಡ್ತಾರೆ. ಜನಗಳು ಸಮಸ್ಯೆ ಬಗೆಹರಿಸಲ್ಲ ಏನಿಲ್ಲ. ಅಂತ ರಾಜಕಾರಣಿದ ಬಗ್ಗೆ ಇನ್ನೇನು ಮಾತಾಡೋದು? ಎಲ್ಲ ಜನ ಒಂದು ಒಗ್ಗಟ್ಟಾಗಬೇಕು, ಅವಾಗ ಅದ್ರ ಬಗ್ಗೆ ಒಂದು ನಿರ್ಧಾರ ತಗೊಂಬೋದು. ಅವಾಗ ನಿಮ್ಮ ಕನ್ನಡಕ ಕೇವಲ 6 ತಿಂಗಳಿಗೆ ಮುರಿದು ಹೋಯ್ತಾ? ಚಿಂತೆ ಬಿಡಿ, ನ್ಯೂ ವಿಷನ್ ಕೇರ್ಗೆ ಬನ್ನಿ. ಕಂಪ್ಲೀಟ್ 2 ವರ್ಷ ಗ್ಯಾರಂಟಿ ನೀಡಲಾಗುತ್ತದೆ ಹಾಗೂ 0% EMI ಕೂಡ ಕೊಡಲಾಗುತ್ತದೆ. ಎಲ್ಲಾ ಬ್ರ್ಯಾಂಡ್ ಒಂದೇ ಜಾಗದಲ್ಲಿ ದೊರೆಯುತ್ತದೆ. ಬೈ ಒನ್ ಗೆಟ್ ಒನ್ ಫ್ರೀ ಹಾಗೂ ಸೀನಿಯರ್ ಸಿಟಿಜನ್ಸ್ಗೆ ಸ್ಪೆಷಲ್ ಡಿಸ್ಕೌಂಟ್ ನೀಡಲಾಗುತ್ತದೆ. ಎಲ್ಲೇ ತೆಗೆದುಕೊಳ್ಳುವ ಮುನ್ನ 4 ಕಡೆ ವಿಚಾರಿಸಿ, ನಂತರ ತೆಗೆದುಕೊಳ್ಳಿ. ಐ ಡಾಕ್ಟರ್ ಕನ್ಸಲ್ಟೇಷನ್ ಓನ್ಲಿ 200 ರುಪೀಸ್.